ಆಕೆ ಜಪಾನ್ ದೇಶದವಳು, ಈತ ಅಪ್ಪಟ ಕನ್ನಡಿಗ. ಎತ್ತಣದಿಂದ ಎತ್ತಣ ಸಂಬಂಧವಯ್ಯ ಅನ್ನೋ ಹಾಗೆ ಇವರಿಬ್ಬರು ಮದುವೆಯಾಗಿದ್ದಾರೆ. ಅಷ್ಟಕ್ಕೂ ಈ ಮದುವೆ ಎಲ್ಲಿ ಹೇಗಾಯ್ತು ಅಂತೀರಾ? ಈ ಸ್ಟೋರಿ ನೋಡಿ ನಿಮಗೆ ಎಲ್ಲ ತಿಳಿಯುತ್ತೆ. ಹೀಗೆ ಸಿಂಗಾರಗೊಂಡ ಫಾರಿನ್ ವಧು, ಕೊಡಗಿನ ವರ. ನಡೆಯುತ್ತಿರೋದೆಲ್ಲ ಭಾರತೀಯ ಸಂಪ್ರದಾಯ. ಎಸ್, ಚಿಕ್ಕಬಳ್ಳಾಪುರದ ಭೋಗನಂದೀಶ್ವರ ದೇವಸ್ಥಾನ ನಿನ್ನೆ ವಿಶೇಷ ಮದುವೆಗೆ ಸಾಕ್ಷಿಯಾಯಿತು. ಜಪಾನ್ ರಾಷ್ಟ್ರದ ರಾಜಧಾನಿ ಟೋಕಿಯೋ ಮೆಗುಮಿ ಹಾಗೂ ಕರ್ನಾಟಕದ ದೀಪಕ್ ನವದಾಂಪತ್ಯಕ್ಕೆ ಕಾಲಿಟ್ಟರು. ಇಂಗ್ಲೀಷ್ಗಿಂತ ಕನ್ನಡ ಬೇಗ ಕಲಿಯೋದಕ್ಕೆ ಶುರು ಮಾಡಿದ್ಲು. ಅವಳ ಜೊತೆ ಸಹಪಾಠಿಯಾಗಿದ್ದಂಥ ದೀಪಕ್ ನಮ್ಮಲ್ಲೇ ವಿದ್ಯಾರ್ಥಿಯಾಗಿ ಇಬ್ಬರು 2 ವರ್ಷದ ಹಿಂದೆ ಸ್ನಾತಕೋತ್ತರ ಪದವಿನ ಪಡೆದು ಮೆಗುಮಿ ಕರ್ನಾಟಕದ ಕನ್ನಡದ ಸಂಸ್ಕೃತಿ ಬಗ್ಗೆ ವಿಶೇಷವಾದ ಆಸ್ತಿ ಇದ್ದಿದ್ದರಿಂದ ಇಲ್ಲೇ ಒಂದು ಟೂರಿಸಂ ಕಂಪನಿ, ಜಪಾನಿಂದ ಇಲ್ಲಿ ಬರುವ ಜನಗಳಿಗೆ ಇಲ್ಲಿ ಕನ್ನಡದಲ್ಲಿ ಮತ್ತು ಕರ್ನಾಟಕದ ಸೊಬಗನ್ನು ವಿವರಿಸಿ ಹೇಳೋ ರೀತಿ ಕೆಲಸ ಮಾಡ್ತೀಯಾಳೆ. ಅವರಿಬ್ಬರ ಮಧ್ಯೆ ಪ್ರೇಮಾಂಕುರ ಆಗಿ ಮದುವೆ ಆಗ್ಯಾರೀಗ. ಚಿತ್ರಕಲಾ ಪರಿಷತ್ತಿನಲ್ಲಿ ಇವರಿಬ್ಬರಿಗೂ ಪ್ರೇಮಾಂಕುರವಾಗಿತ್ತು. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಶಿರಂಗಾಲ ಗ್ರಾಮದ ದೀಪಕ್ ಹಾಗೂ ಮೆಗುಮಿ 3 ವರ್ಷಗಳಿಂದ ಪ್ರೀತಿಸುತ್ತಿದ್ದರು. 2 ಕುಟುಂಬಗಳ ಒಪ್ಪಿಗೆಯೊಂದಿಗೆ ಚಿಕ್ಕಬಳ್ಳಾಪುರದ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಮದುವೆಯಾದರು. ಕಾಲೇಜಲ್ಲಿ ಓದ್ತಾ ಇದ್ದೋ. ಸೊ ಒಂದೇ ಕಾಲೇಜಲ್ಲಿ ಓದಬೇಕಾದ್ರೆ ಪರಿಚಯ ಆಯಿತು. ಫಸ್ಟ್ ಟೈಮ್ ಬಂದಾಗ ಕೂಡ ಭೇಟಿ ಮಾಡಿ ಚೆನ್ನಾಗಿ ಮಾತಾಡಿಸಿ ಆಮೇಲೆ ಮನೆಗೆಲ್ಲ ಬಂದಿದ್ದರು. ಸೊ ಅದರಿಂದ ಪರಿಚಯ ಹಾಗೆ ಸ್ನೇಹ ಬೆಳೆದು ಆಮೇಲೆ ಪ್ರೀತಿ ಆಯಿತು. ಸೊ ನಾವು ಎಲ್ಲ ಡಿಸೈಡ್ ಮಾಡಿಕೊಂಡು ಒಟ್ಟಿಗೆ ನಾವು ಮದುವೆ ಆಗೋಣ ಅಂತ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದು. ಇದರಿಂದ ನಮ್ಮ ತಂದೆ ತಾಯಿಗಳಿಗೂ ಅವ್ರ ತಂದೆ ತಾಯಿಗಳಿಗೂ ತುಂಬ ಸಂತೋಷ ಇದೆ. ಈಗ ದೇಶಗಳ ಬಗ್ಗೆ ಸಂಬಂಧ ಬೆಳೀತಿದೆ ಅಂತ ಹೇಳ್ಬಿಟ್ಟು ನಮಗೆ ತುಂಬ ಖುಷಿ ಇದೆ. ಇನ್ನು ಮದುವೆಯಲ್ಲಿ ಪಕ್ಕಾ ಭಾರತೀಯ ಸಂಪ್ರದಾಯವನ್ನೇ ಪಾಲಿಸಲಾಯಿತು. ನನಗೆ ಇಂಡಿಯಾ ಸಂಸ್ಕೃತಿ ಅಂದರೆ ತುಂಬ ಇಷ್ಟ ಮುಂಚೆಯಿಂದ. ಅದಕ್ಕೆ ಇಂಡಿಯಾಗೆ ಬಂತು, ಕಾಲೇಜಿನಲ್ಲಿ ಓದಿದೆ. ಆಮೇಲೆ ತುಂಬ ಸಾರಿ ಮದುವೆಗೆ ಹೋಗಿದೆ ಕುಂದಾಪುರದಲ್ಲಿ. ಅದಕ್ಕೆ ತುಂಬ ಇಂಡಿಯಾದಲ್ಲಿ ಮದುವೆ ಆಗೋಕ್ಕೆ ಇಷ್ಟ ಆಯಿತು. ತುಂಬ ಇಷ್ಟ ಇದೆ. ನೀವು ಏನೇನು ಅಡುಗೆ ಮಾಡ್ತೀರಿ? ಇವರ ಮನೆಯಲ್ಲಿ ರಾಗಿ ಮುದ್ದೆ ಜಾಸ್ತಿ ಮಾಡ್ತಾರೆ. ನಾನು ನೀರು ದೋಸೆ ತುಂಬ ಇಷ್ಟ. ನೀರು ದೋಸೆ. ನೀವೇನೇನು ಅಡುಗೆ ಮಾಡ್ತೀರಿ? ನಾನು ಏನು ಅಡುಗೆ ಮಾಡ್ತೀಯ? ಅದಕ್ಕೆ ಹಾಗೆ ನೀರು ದೋಸೆ, ಅಕ್ಕಿ ರೊಟ್ಟಿ, ರಾಗಿ ಮುದ್ದೆ ಹಾಗೆ ಮನೆಯಲ್ಲಿ ಮಾಡುತ್ತೀನಿ. 2 ದೇಶಗಳ ಬಾಂಧವ್ಯದ ವಿವಾಹ ಮಹೋತ್ಸವಕ್ಕೆ ಸ್ನೇಹಿತರು ಸಾಕ್ಷಿಯಾದರು. ನವಜೋಡಿಗೆ ಶುಭವಾಗಲಿ ಎಂದು ಅಕ್ಷತೆ ಹಾಕಿ ಹಾರೈಸಿದ್ರು. ಚಿಕ್ಕಬಳ್ಳಾಪುರದಿಂದ ಕ್ಯಾಮರಾಮನ್ ಮಂಜು ಜೊತೆ